ನಮಸ್ಕಾರ ವೀಕ್ಷಕರೇ, ಆರ್ಟ್ ಆ್ಯಂಡ್ ಕುಕ್ ಚಾನಲ್ಗೆ ಸ್ವಾಗತ. 1 ವರ್ಷದ ಮೇಲಿನ ಮಕ್ಕಳಿಗೆ ಜ್ವರ ಬಂದಾಗ ಯೂಶಲಿ ಏನು ತಿನ್ನಕ್ಕೆ ಹೋಗಲ್ಲ. ಆವಾಗ ಈ ರೀತಿ ಅಡುಗೆ ಮಾಡಿದರೆ ತುಂಬ ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ. ಬೇಕಾಗುವ ಸಾಮಗ್ರಿಗಳು: ನಾನು ಇಲ್ಲಿ 5 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ತೊಳೆದಿಟ್ಕೋಬೇಕು. 1 ದೊಡ್ಡ ಗ್ಲಾಸ್ ಅಷ್ಟು ನೀರು, 1 ಟೀ ಸ್ಪೂನ್ ಅಷ್ಟು ಉಪ್ಪು. ನೀವು ಸಣ್ಣ ಮಕ್ಕಳಿಗೆ ಹಾಕೋದಿದ್ರೆ ಉಪ್ಪು ಜಾಸ್ತಿ ಬೇಡ. ಚಿಟಿಕೆ ಕಾಳು ಮೆಣಸಿನ ಪುಡಿ, 1 ಕ್ಯಾರೆಟ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಮಗುಗೆ ಯಾವುದು ಫೇವ್ರೆಟ್ ತರಕಾರಿ ಅದನ್ನು ಹಾಕ್ಬೋದು ನೀವು. ಮಾಡುವ ವಿಧಾನ: ಮೊದಲು ಕುಕ್ಕರ್ನಲ್ಲಿ ಅಕ್ಕಿನ ಹಾಕೊಳ್ಳಿ. ಇದಕ್ಕೆ ಕ್ಯಾರೆಟ್, ಕಾಳುಮೆಣಸಿನ ಪುಡಿ, ಉಪ್ಪು ಇವಾಗ ಹಾಕೊಂಡಿಲ್ಲ ಅಂದರೆ ಆಮೇಲೆ ಎಲ್ಲ ಆದಮೇಲೂ ಹಾಕೋಬೋದು, ಕುಕ್ಕರ್ ಆದಮೇಲೆ. ಹಾಗೂ ನೀರು ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ನಾನು ಇನ್ನೂ 1 ಗ್ಲಾಸ್ ಅಷ್ಟು ನೀರು ಹಾಕೊತಿದ್ದೀನಿ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು 10 ವಿಸಿಲ್ ಬರ್ಸೋವರೆಗೆ ಬೇಯಿಸಬೇಕು. ಇದು ನೋಡಿ, ಇದು ಇವಾಗ ಆಗಿದೆ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಇದು ಕ್ಯಾರೆಟ್ ಎಲ್ಲ ಫುಲ್ ಚೆನ್ನಾಗಿ ಮ್ಯಾಶ್ ಹಾಕೋಬೇಕು. ಇದು ನೋಡಿ, ಇದಾಗಿದೆ. ಈ ರೀತಿ ಒಂದು ಸ್ವಲ್ಪ ನೀರಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಈ ರೀತಿಯಾಗಿ ರುಚಿಯಾಗಿ ಅಡುಗೆ ಮಾಡಿ ಕೊಡಬಹುದು.